ಓಂ ನಮೋ ವೆಂಕಟೇಶಾಯ. ಆಧ್ಯಾತ್ಮಿಕ ವಿಶೇಷಗಳಿಗೆ ಸ್ವಾಗತ. ಮೊದಲಿಗೆ ಪ್ರಧಾನಾಂಶಗಳು. ತಿರುಮಲದ ದ್ವಾರಪಾಲಕರಿಗೆ ಬಂಗಾರದ ಹೊದಿಕೆ, ಟಿಟಿಡಿ ಧರ್ಮಕರ್ತೃ ಮಂಡಳಿಯ ಸಮಾವೇಶದಲ್ಲಿ ನಿರ್ಣಯ. ತಿರುಮಲದಲ್ಲಿ ಎಸ್ವಿಬಿಸಿ ಪಾಲಕ ಮಂಡಳಿಯ ಸಮಾವೇಶ, ಅನ್ನಮಾಚಾರ್ಯರ ಹಾಡುಗಳ ಕಾರ್ಯಕ್ರಮಕ್ಕೆ ಅಂಗೀಕಾರ. ತಿರುಪತಿಯ ಕೋದಂಡ ರಾಮಾಲಯದಲ್ಲಿ ಪುನರ್ವಸು ನಕ್ಷತ್ರೋತ್ಸವ, ಭಕ್ತಜನರಿಗೆ ಕಲ್ಯಾಣ ರಾಮನ ಪರಿಪೂರ್ಣ ಅನುಗ್ರಹ. ಆಲಯದ ಅಭಿವೃದ್ಧಿ ಹಾಗೂ ಭಕ್ತರ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ಕೊಡುವ ತಿರುಮಲ ತಿರುಪತಿ ದೇವಸ್ಥಾನದ ಧರ್ಮಕರ್ತೃ ಮಂಡಳಿಯ ಅನೇಕ ನಿರ್ಣಯಗಳು ಹೊರಬಿದ್ದಿವೆ. ತಿರುಮಲ ಕ್ಷೇತ್ರದ ಅನ್ನಮಯ್ಯ ಭವನದಲ್ಲಿ ಶುಕ್ರವಾರ ಧರ್ಮಕರ್ತೃ ಮಂಡಳಿಯ ಸಮಾವೇಶವು ನಡೆಯಿತು. ಚೇರ್ಮನ್ ಅವರ ನಿರ್ವಹಣೆಯಲ್ಲಿ ಈ ಕಾರ್ಯಕ್ರಮವನ್ನು ನಿರ್ವಹಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಇಒ ಡಾಕ್ಟರ್ ಸಾಂಬಶಿವರಾವ್ ಅವರ ಜೊತೆಗೆ ಧರ್ಮಕರ್ತೃ ಮಂಡಳಿಯ ಅನೇಕ ಸದಸ್ಯರು ಅನೇಕ ವಿಷಯಗಳ ಬಗ್ಗೆ ಚರ್ಚೆಯನ್ನು ನಡೆಸಿದರು. ಆಲಯದ ಅಭಿವೃದ್ಧಿಗೆ ಬೇಕಾದ ನಿಧಿ ಹಾಗೂ ಮತ್ತಿತರ ನಿರ್ಮಾಣ ಕಾರ್ಯಕ್ರಮಗಳಿಗೆ ಬೇಕಾದ ಟೆಂಡರ್ಗಳ ಬಗ್ಗೆ ಈ ಸಂದರ್ಭದಲ್ಲಿ ಎಲ್ಲರೂ ಏಕಮತ್ಯವನ್ನು ವ್ಯಕ್ತಪಡಿಸಿದರು. ಧರ್ಮಕರ್ತೃ ಮಂಡಳಿಯು ತೆಗೆದುಕೊಂಡ ನಿರ್ಣಯಗಳನ್ನು ಚೇರ್ಮನ್ ಡಾಕ್ಟರ್ ಚದಲವಾಡ ಕೃಷ್ಣಮೂರ್ತಿಯವರು ಮಾಧ್ಯಮ ಪ್ರತಿನಿಧಿಗಳಿಗೆ ವಿವರಿಸಿದ್ದಾರೆ. బంగారు వాకిలికి విరాళంగా బంగారు మూలం రేకులను తయారు చేసి ప్రతిష్టాపన చేసేందుకు ఆమోదం 86 లక్షలు శేఖరెడ్డి బోర్డు మెంబర్ వారు ఇవ్వడం జరిగింది. తిరుపతిలోని కోదండరామస్వామి ఆలయం నందు ప్రతి అమావాస్య రోజు సహస్ర కలశాభిషేకం చేయాలని అక్కడ భక్తులందరూ కోరారు. దానిని కూడా ప్రవేశపెట్టాలని నిర్ణయం తీసుకుంది బోర్డు. భద్రాచలం లాగా ఈరోజు ఒంటిమిట్టిన తిరుమల తిరుపతి దేవస్థానం తయారు చేస్తుంది. అప్పలాయగుంటలోని శ్రీ ప్రసన్న వెంకటేశ్వర స్వామి వారి ఆలయంలో నెలవారీ ఆర్జిత సేవగా అష్టదళ పాద పద్మారాధన సేవను ప్రవేశపెట్టాలని నిర్ణయం తీసుకున్నాం. తిరుపతిలోని వినాయక నగర్లో ఉన్న రామకృష్ణ సేవా సమితి కేటాయించిన 86 సెంట్ల స్థలాన్ని వారికి రద్దు చేస్తూ బేలూరు మఠానికి 11 సంవత్సరాలు ఉండింది లీజు, 33 సంవత్సరాల రొక్క పొడిగిస్తూ ప్రభుత్వ ఉత్తర్వులు ఆమోదించింది. అవి ఆమోదించాం. విజయనగరంలో టీటీడీ కళ్యాణం పక్కన పుష్పగిరి నేత్ర సంస్థ కేటాయించిన టీటీడీ స్థలాన్ని లీజు మొత్తాన్ని నిర్ణయించేందుకు కమిటీని ఏర్పాటు చేయడం అయింది. కర్ణాటక రాష్ట్రానికి చెందిన బండార్ కేటే మఠం పీఠాధిపతికి ఉడిపికి చెందిన పాలిమార్ మఠం పీఠాధిపతితో సమానంగా ఆలయ మర్యాదలను సంకల్ప చేసేందుకు ఆమోదించడం అయింది. తిరుమల తిరుపతి దేవస్థానం ఉద్యోగులకు మరియు పదవీరణం పొందిన ఉద్యోగులకు, వారిపై ఆధారపడిన కుటుంబ సభ్యులకు మెరుగైన దంత చికిత్స నిమిత్తం తిరుపతిలోని కాకర్ల మల్టీ స్పెషాలిటీ డెంటల్ హాస్పిటల్ను తిరుమల తిరుపతి దేవస్థానం నిర్దేశిత ఆసుపత్రుల జాబితాలో చేర్చేందుకు ఆమోదం. శ్రీవారికి తెలంగాణ ప్రభుత్వం సమర్పించదలిచిన 5 కోట్ల విలువ గల శాలిగ్రామ హారం మరియు 5 పేటల కంటే తయారు చేయడానికి అనుమతి ఇవ్వడమైంది. 2.55 కోట్ల వ్యయంతో పిఠాపురంలోని పద్మావతి సమేత వెంకటేశ్వర స్వామి వారి ఆలయం పునర్నిర్మాణానికి అనుమతి. నెల్లూరు జిల్లా పెంచనకోనలోని శ్రీ లక్ష్మీ నరసింహస్వామివారి ఆలయ ప్రాంగణంలో సత్రాన్ని నిర్మించేందుకు 3.37 కోట్లతో టెండర్ ఆమోదం. దేవుని కడపలో యాత్రికులకు సత్రాన్ని నిర్మించేందుకు 3.35 కోట్లతో టెండర్ ఆమోదం. సూళ్ళూరుపేటలో వెంకటగిరి రాజా గారి టైంలో ఒక టెంపుల్ ఉంది మన్నార్పూర్లో, దాన్ని టీటీడీ తీసుకోమన్నటువంటి మాటని దానికోసం టీటీడీ టేక్ ఓవర్ చేయడం అయింది. రైల్వే ప్రయాణికులకి వస్తున్నటువంటి యాత్రికులకు ఇబ్బందులు తొలగించేదానికి సౌత్ సైడ్ బుకింగ్లు కానీ ప్లాట్ఫారం కానీ పెట్టేదానికి 2.74 ఏకర్స్ టీటీడీ ల్యాండ్ లీజుకి ఇచ్చేదానికి తీర్మానించడం అయింది. ಅನ್ನಮಯ್ಯ ಪಾಠಕು ಪಟ್ಟಾಭಿಷೇಕಂ ಎನ್ನುವ ಹೆಸರಿನ ಶ್ರೀ ವೆಂಕಟೇಶ್ವರ ಭಕ್ತಿ ಚಾನೆಲ್ನ ನೂತನವಾದ ಕಾರ್ಯಕ್ರಮ ಪ್ರಸಾರವಾಗಲಿದೆ. ತಿರುಮಲ ಕ್ಷೇತ್ರದ ಅಧ್ಯಕ್ಷರಾದ ಡಾಕ್ಟರ್ ಚದಲವಾಡ ಕೃಷ್ಣಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಎಸ್ವಿಬಿಸಿ ಪಾಲಕ ಮಂಡಳಿಯ ಸಮಾವೇಶದಲ್ಲಿ ಈ ವಿಷಯದಲ್ಲಿ ಸುದೀರ್ಘವಾಗಿ ಚರ್ಚಿಸಿ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಈ ಸಮಾವೇಶದಲ್ಲಿ ಎಸ್ವಿಬಿಸಿ ಎಂಡಿ, ಟಿಟಿಡಿ ಇಒ ಡಾಕ್ಟರ್ ಸಾಂಬಶಿವರಾವ್, ಎಸ್ವಿಬಿಸಿ ಬೋರ್ಡ್ ಮೆಂಬರ್ಗಳಾದ ಶ್ರೀ ಕೆ ರಾಘವೇಂದ್ರ ರಾವ್, ಶ್ರೀಮತಿ ಸುಚಿತ್ರ ಎಲ್ಲ, ಟಿಟಿಡಿ ಆರ್ಥಿಕ ಸಲಹೆದಾರರು, ಎಸ್ವಿಬಿಸಿ ಬೋರ್ಡ್ ಸದಸ್ಯರಾದ ಶ್ರೀ ಓ ಬಾಲಾಜಿ, ಸಿಇಒ ಶ್ರೀ ಎ ವಿ ನರಸಿಂಹರಾವ್ ಮತ್ತಿತರರು ಪಾಲ್ಗೊಂಡಿದ್ದರು.
ಎಸ್ಯುಬಿಸಿಯು ರೂಪಿಸಲಕ್ಕಿರುವ ಅನ್ನಮಯ್ಯ ಪಾಟಲಕು ಪಟ್ಟಾಭಿಷೇಕಂ ಎನ್ನುವ ಕಾರ್ಯಕ್ರಮದಲ್ಲಿ 52 ಭಾಗಗಳು ಪ್ರಸಾರವಾಗಲಿಕ್ಕಿವೆ. ಇದಕ್ಕಾಗಿ ಅತ್ಯದ್ಭುತವಾದ ಸೆಟ್ ಅನ್ನು ನಿರ್ಮಿಸಿದ್ದಾರೆ. 52 ಭಾಗಗಳಲ್ಲಿ ಪ್ರತಿ ಭಾಗವು 2 ಗಂಟೆಗಳ ಹೊತ್ತನ್ನು ಹೊಂದಿರುತ್ತದೆ. ಈ ಕಾರ್ಯಕ್ರಮದಲ್ಲಿ 9 ಬೃಂದಗಳು ಸ್ಪರ್ಧೆಯಲ್ಲಿರುತ್ತವೆ. ಈ ಸ್ಪರ್ಧೆಯಲ್ಲಿ ವಿಜಯಶಾಲಿಗಳನ್ನು ನಿರ್ಣಯಿಸಲು ಪ್ರತಿ ಭಾಗಕ್ಕೆ 3 ನ್ಯಾಯನಿರ್ಣಯತರಿರುತ್ತಾರೆ. ನ್ಯಾಯನಿರ್ಣಯಕರ ಪದದಲ್ಲಿ ರಚನೆಗಾರರು, ಗಾಯಕರು, ಸಂಗೀತ ದರ್ಶಕರು ಇರಲಿಕ್ಕಿದ್ದಾರೆ. ಒಟ್ಟು 52 ಭಾಗಗಳಿಗೆ ಬೇಕಾದ ಮುಖ್ಯ ಅತಿಥಿಗಳಿಗೆ ಪ್ರಮುಖ ಸಂಗೀತ ದರ್ಶಕರಾದ MM ಕೀರವಾಣಿ ಅವರು ಜೊತೆಗಿರಲಿಕ್ಕಿದ್ದಾರೆ. ಅನ್ನಮಯ್ಯ ಪಾಟಲಕು ಪಟ್ಟಾಭಿಷೇಕಂ ಕಾರ್ಯಕ್ರಮವನ್ನು ಎಸ್ಯುಬಿಸಿ ಪ್ರಸಾರ ಮಾಡುವುದಕ್ಕೆ ಪ್ರಾರಂಭವಾಗಿ ಏಪ್ರಿಲ್ 10 ದಿನಾಂಕದಂದು ತಿರುಪತಿಯಲ್ಲಿನ ಮಹತಿ ಕಲಾಕ್ಷೇತ್ರದಲ್ಲಿ ಅತ್ಯಂತ ಬೃಹತ್ತರವಾದ ಸಂಗೀತ ವಿಭಾವರಿ ಕಾರ್ಯಕ್ರಮವನ್ನು ನಿರ್ವಹಿಸಲಿಕ್ಕಿದ್ದಾರೆ. ಶ್ರೀ MM ಕೀರವಾಣಿ ಅವರ ಜೊತೆಗೆ ಹೊಸ ಅನೇಕ ಗಾಯಕರುಗಳು, ಸಂಗೀತ ನಿರ್ದೇಶಕರುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಅದೇ ರೀತಿ ಅನ್ನಮಯ್ಯ ಕೀರ್ತನಗಳನ್ನು ಸ್ವರಗೊಳಿಸಿ ಹಾಡಿದ ಅನೇಕ ಪ್ರಸಿದ್ಧ ಸಂಗೀತ ದರ್ಶಕರಿಗೆ ಹಾಗೂ ಗಾಯಕರುಗಳಿಗೆ ಆ ಕಾರ್ಯಕ್ರಮದಲ್ಲಿ ಸತ್ಕಾರವನ್ನು ಮಾಡಲಿಕ್ಕಿದ್ದಾರೆ. ಅದೇ ರೀತಿ ನಾದನೇರಾಜನಂ ಪ್ರಿವ್ಯೂ ಕಮಿಟಿ ಸಮಾವೇಶವನ್ನು ಏಪ್ರಿಲ್ 5-6 ದಿನಾಂಕಗಳಲ್ಲಿ ನಿರ್ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ನಾದನೀರಾಜನ ಕಾರ್ಯಕ್ರಮದ ಗುಣವತ್ತತೆಯನ್ನು ಹೆಚ್ಚಿಸುವ ಭಾಗವಾಗಿ ಸಂಗೀತ ಹಾಗೂ ನಾಟ್ಯರಂಗದಲ್ಲಿ ರಾಷ್ಟ್ರಸ್ಥಾಯಿಯಲ್ಲಿ ಪ್ರಸಿದ್ಧಿಯನ್ನು ಪಡೆದ ಸುಪ್ರಸಿದ್ಧ ಕಲಾವಿದರುಗಳನ್ನು ಕರೆಸಲಿದ್ದಾರೆ. ತಿರುಮಲ ಕ್ಷೇತ್ರದಲ್ಲಿ ಇಂದಿನಿಂದ ನಡೆಯಲಿಕ್ಕಿರುವ ವಾರ್ಷಿಕ ತೆಪ್ಪೋತ್ಸವಕ್ಕೆ ತಿರುಮಲ ತಿರುಪತಿ ದೇವಸ್ಥಾನವು ಎಲ್ಲ ವಿಧವಾದ ಸಿದ್ಧತೆಗಳನ್ನು ಮಾಡಿದೆ. ಇಂದು ಪ್ರಾರಂಭವಾಗುವ ಈ ಉತ್ಸವವು ಫಾಲ್ಗುಣ ಪೌರ್ಣಿಮೆಯ ಪರ್ವ ದಿನದಂದು, ಅಂದರೆ 23ನೇ ದಿನಾಂಕದಂದು ಮುಕ್ತಾಯವನ್ನು ಕಾಣಲಿಕ್ಕಿದೆ. 5 ದಿನಗಳ ಕಾಲ ರಮಣೀಯವಾದ ಉತ್ಸವವು ಇಲ್ಲಿ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ಭಕ್ತಜನರು ಆಸಕ್ತಿಯಿಂದ ವೀಕ್ಷಿಸಬಹುದಾಗಿದೆ. 1ನೆಯ ದಿನದಂದು ಸೀತಾ, ಲಕ್ಷ್ಮಣ, ಆಂಜನೇಯ ಸಹಿತ ರಾಮಚಂದ್ರನ, ನಂತರ 2ನೆಯ ದಿನದಂದು ರುಕ್ಮಿಣಿ ಸಹಿತ ಶ್ರೀಕೃಷ್ಣನಿಗೆ ಜಲವಿಹಾರವು ನಡೆದರೆ, ಉಳಿದ 3 ದಿನಗಳಂದು ಶ್ರೀದೇವಿ, ಭೂದೇವಿ ಸಹಿತ ಮಲೆಯಪ್ಪ ಸ್ವಾಮಿಗೆ ಅತ್ಯಂತ ರಮಣೀಯವಾದ ನೌಕಾವಿಹಾರವನ್ನು ನಿರ್ವಹಿಸಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ಸ್ವಾಮಿ ಪುಷ್ಕರಣಿಯನ್ನು ಅತ್ಯಂತ ರಮಣೀಯವಾಗಿ ಅಲಂಕರಿಸಿದ್ದಾರೆ. ವಿದ್ಯುತ್ ದೀಪಗಳಲ್ಲಿ ದೇವತಾ ಮೂರ್ತಿಗಳ ಪ್ರತಿಮೆಗಳನ್ನು ಇರಿಸಿದ್ದಾರೆ. ಈ ತೆಪ್ಪೋತ್ಸವದ ಸಂದರ್ಭವಾಗಿ 19 ಹಾಗೂ 20ನೆಯ ದಿನಾಂಕದಂದು ವಸಂತೋತ್ಸವ, ಸಹಸ್ರ ದೀಪಾಲಂಕರಣ ಸೇವೆಗಳನ್ನು, ಅದೇ ರೀತಿ 21, 22, 23ನೆಯ ದಿನಾಂಕಗಳಂದು ಆರ್ಜಿತ ಬ್ರಹ್ಮೋತ್ಸವ, ವಸಂತೋತ್ಸವ, ಸಹಸ್ರ ದೀಪಾಲಂಕಾರ ಸೇವೆಗಳನ್ನು TTD ರದ್ದು ಮಾಡಿದೆ. ತಿರುಪತಿಯಲ್ಲಿನ ಶ್ರೀ ಗೋವಿಂದರಾಜಸ್ವಾಮಿಯ ಆಲಯದಲ್ಲಿ ಪಂಗುಣಿ ಉತ್ಸವವನ್ನು ಆಕರ್ಷಕವಾಗಿ ನಿರ್ವಹಿಸಿದರು. ಪ್ರತಿ ವರ್ಷ ಫಾಲ್ಗುಣ ಮಾಸದಲ್ಲಿ ಗೋವಿಂದರಾಜನ ಸನ್ನಿಧಿಯಲ್ಲಿ ಈ ಉತ್ಸವವನ್ನು ಸಂಪ್ರದಾಯಬದ್ಧವಾಗಿ ನಿರ್ವಹಿಸುತ್ತಾರೆ. ಈ ಸಂದರ್ಭವಾಗಿ ಶ್ರೀ ಪುಂಡರೀಕವಲ್ಲಿ ಅಮ್ಮನವರಿಗೆ ವಿಶೇಷ ಪೂಜೆಯನ್ನು ನಿರ್ವಹಿಸಿ ಧೂಪದೀಪ ನೈವೇದ್ಯಗಳನ್ನು ಸಮರ್ಪಿಸಿದರು. ನಂತರ ಸುವರ್ಣಾಭರಣಗಳಿಂದಲೂ ಹಾಗೂ ರಮಣೀಯ ಪುಷ್ಪಗಳಿಂದಲೂ ಅಮ್ಮನವರನ್ನು ಅಲಂಕರಿಸಿ ಪಲ್ಲಕ್ಕಿಯ ಮೇಲೆ ಇರಿಸಿ ಆಲಯದಲ್ಲಿ ಪ್ರಾಕಾರೋತ್ಸವವನ್ನು ನಿರ್ವಹಿಸಿದರು. ನಂತರ ನಡೆದ ಉಂಜಲ್ ಸೇವೆಯಲ್ಲಿ ಮೇಳ ತಾಳಗಳೊಂದಿಗೆ ಅಮ್ಮನವರನ್ನು ರಮಣೀಯವಾಗಿ ತೂಗಲಾಯಿತು. ಆಧ್ಯಾತ್ಮಿಕತೆಯ ರಾಜಧಾನಿಯೆಂದೇ ಪ್ರಸಿದ್ಧವಾದ ತಿರುಪತಿಯಲ್ಲಿ ರಮಣೀಯವಾದ ಕೋದಂಡ ರಾಮಾಲಯದಲ್ಲಿ ಪುನರ್ವಸು ನಕ್ಷತ್ರೋತ್ಸವವನ್ನು ಆಕರ್ಷಕವಾಗಿ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಸೀತಾರಾಮರ ಕಲ್ಯಾಣೋತ್ಸವವನ್ನು, ತಿರುಚ್ಚಿ ಉತ್ಸವ ಸೇವೆಯನ್ನು, ಉಯ್ಯಾಲ ಸೇವೆಯನ್ನು ಭಕ್ತರಸಭರಿತವಾಗಿ ನಡೆಸಿಕೊಟ್ಟರು. ತಿರುಪತಿಯಲ್ಲಿರುವ ಪ್ರಾಚೀನವಾದ ಕೋದಂಡರಾಮನ ಸನ್ನಿಧಿಯಲ್ಲಿ ರಾಮನ ಜನ್ಮ ನಕ್ಷತ್ರವಾದ ಪುನರ್ವಸು ನಕ್ಷತ್ರದಂದು, ಅಂದರೆ ಶುಕ್ರವಾರ, ಅತ್ಯಂತ ರಮಣೀಯವಾಗಿ ಕಲ್ಯಾಣೋತ್ಸವ ಹಾಗೂ ಮತ್ತಿತರ ಉತ್ಸವಗಳನ್ನು ನಿರ್ವಹಿಸಿದರು. ಈ ಸಂದರ್ಭವಾಗಿ ಕಲ್ಯಾಣೋತ್ಸವ ಮಂಟಪದಲ್ಲಿ ಸೀತಾರಾಮ ಲಕ್ಷ್ಮಣರ ಉತ್ಸವ ಮೂರ್ತಿಗಳನ್ನು ರಮಣೀಯವಾಗಿ ಅಲಂಕರಿಸಿ ಇರಿಸಿ ಷೋಡಶೋಪಚಾರ ಪೂಜೆಗಳನ್ನು ಸಲ್ಲಿಸಿದರು. ನಂತರ ಕಂಕಣಧಾರಣೆ, ಯಜ್ಞೋಪವೀತ ಧಾರಣೆ, ಮಾಂಗಲ್ಯ ಪೂಜೆ ಮತ್ತಿತರ ಕಾರ್ಯಕ್ರಮಗಳೊಂದಿಗೆ ಸೀತಾರಾಮರ ಕಲ್ಯಾಣೋತ್ಸವವು ಆಕರ್ಷಕವಾಗಿ ನಡೆಯಿತು. ಅದೇ ರೀತಿ ಶುಕ್ರವಾರ ಸಂಜೆ ಸೀತಾ, ಲಕ್ಷ್ಮಣ ಸಹಿತ ಕೋದಂಡರಾಮನಿಗೆ ರಮಣೀಯವಾದ ಪಲ್ಲಕ್ಕಿ ಸೇವೆಯನ್ನು ನಿರ್ವಹಿಸಿದರು.
ರಥಬೀದಿಯಲ್ಲಿ ಬಂದ ರಾಮಚಂದ್ರನಿಗೆ ಭಕ್ತಜನರು ಕರ್ಪೂರ ಮಂಗಲಗಳ ನೀರಾಜನದಿಂದ ಸ್ವಾಗತವನ್ನು ಬಯಸಿದರು. ಈ ಸಂದರ್ಭದಲ್ಲಿ ಶ್ರೀರಾಮಚಂದ್ರ ಪುಷ್ಕರಣಿಯ ಸಮೀಪದಲ್ಲಿ ಉಂಜಲ್ ಸೇವೆಯನ್ನು ಆಕರ್ಷಕವಾಗಿ ನಿರ್ವಹಿಸಲಾಯಿತು. ಉಯ್ಯಾಲೆಯಲ್ಲಿ ತೂಗಿದ ಶ್ರೀರಾಮಚಂದ್ರನ ಮಂಗಲಮಯ ದರ್ಶನವನ್ನು ಪಡೆದು ಭಕ್ತಜನರು ಧನ್ಯರಾದರು. ಚಿತ್ತೂರು ಜಿಲ್ಲೆಯ ಸುಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ ಕಾಣಿಪಾಕದಲ್ಲಿ ಶ್ರೀ ವರಸಿದ್ಧಿ ವಿನಾಯಕ ದೇವರ ಆಲಯದಲ್ಲಿ ಸರಸ್ವತಿ ಮಹಾಯಾಗವನ್ನು ನಿರ್ವಹಿಸಲಾಯಿತು. ಈ ಸಂದರ್ಭದಲ್ಲಿ ಮೂಲಮೂರ್ತಿಗೆ ವಿಶೇಷ ಪೂಜೆಗಳನ್ನು ನಿರ್ವಹಿಸಿದ್ದರು. ನಂತರ ಸಿದ್ಧಿಬುದ್ಧಿ ಸಹಿತ ಶ್ರೀ ವರಸಿದ್ಧಿ ವಿನಾಯಕನನ್ನು ಹಾಗೂ ಸರಸ್ವತಿ ಅಮ್ಮನವರನ್ನು ರಮಣೀಯವಾಗಿ ಅಲಂಕರಿಸಿ ಆಲಯದ ಆಸ್ಥಾನ ಮಂಟಪದಲ್ಲಿ ಇರಿಸಿದರು. ನಂತರ ವೇದ ಮಂತ್ರೋಚ್ಚಾರಣೆಯೊಂದಿಗೆ ಮಹಾಯಾಗವನ್ನು ಪೂರ್ಣಾಹುತಿಯೊಂದಿಗೆ ಪೂರ್ಣಗೊಳಿಸಿದರು. ಅಪಾರ ಸಂಖ್ಯೆಯ ವಿದ್ಯಾರ್ಥಿಗಳು ಹಾಗೂ ಮತ್ತಿತರರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಮ್ಮನವರ ಹಾಗೂ ಮಹಾಗಣಪತಿಯ ಅನುಗ್ರಹಕ್ಕೆ ಪಾತ್ರರಾದರು. ಚಿತ್ತೂರು ಜಿಲ್ಲೆಯ ನಾಗಲಾಪುರದಲ್ಲಿರುವ ವೇದನಾರಾಯಣ ದೇವರ ಆಲಯದಲ್ಲಿ ಕುಂಭಾಭಿಷೇಕವನ್ನು ನಿರ್ವಹಿಸಿದ್ದಾರೆ. ಮತ್ಸ್ಯ ನಾರಾಯಣನ ಅವತಾರದಲ್ಲಿರುವ ದೇವರಿಗೆ ವಿಶೇಷವಾಗಿ ಧ್ವಜಸ್ತಂಭ ಪ್ರತಿಷ್ಠಾಪನೆ ಹಾಗೂ ಮತ್ತಿತರ ಕಾರ್ಯಕ್ರಮಗಳನ್ನು ನಿರ್ವಹಿಸಿ ಕುಂಭಾಭಿಷೇಕವನ್ನು ನಿರ್ವಹಿಸಲಾಯಿತು. ಈ ಸಂದರ್ಭವಾಗಿ ಯಾಗಶಾಲೆಯಲ್ಲಿ ಕಲಶಪೂಜೆ, ಪುಣ್ಯಾಹವಾಚನೆ ಮತ್ತಿತರ ಕಾರ್ಯಕ್ರಮಗಳನ್ನು ನಿರ್ವಹಿಸಿ ಪೂರ್ಣಾಹುತಿಯನ್ನು ನಡೆಸಿದರು. ನಂತರ ಪವಿತ್ರ ಜಲದಿಂದ ರಮಣೀಯವಾಗಿ ಮೆರವಣಿಗೆಯನ್ನು ನಡೆಸಿ ಧ್ವಜಸ್ತಂಭಕ್ಕೆ ಅಭಿಷೇಕವನ್ನು ನಿರ್ವಹಿಸಲಾಯಿತು. ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆಯ ಕದಿರೆಯಲ್ಲಿರುವ ಶ್ರೀ ಖಾದ್ರಿ ಲಕ್ಷ್ಮೀ ನರಸಿಂಹದೇವರ ಆಲಯದಲ್ಲಿ ವಾರ್ಷಿಕ ಬ್ರಹ್ಮೋತ್ಸವವನ್ನು ಅಂಕುರಾರ್ಪಣೆಯಿಂದ ಪ್ರಾರಂಭಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಮ್ಮನವರಿಗೆ ವಿಶೇಷ ಪೂಜೆಗಳನ್ನು ನಿರ್ವಹಿಸಲಾಯಿತು. ಅದೇ ರೀತಿಯಲ್ಲಿ ಉತ್ಸವ ಮೂರ್ತಿಗಳನ್ನು ರಮಣೀಯವಾಗಿ ಅಲಂಕರಿಸಿ ಮೆರವಣಿಗೆಯನ್ನು ನಡೆಸಿದರು. ಯಾಗಶಾಲೆಯಲ್ಲಿ ಉತ್ಸವ ಮೂರ್ತಿಗಳನ್ನು ಇರಿಸಿದ ನಂತರ ಅಂಕುರಾರ್ಪಣೆಯ ಕಾರ್ಯಕ್ರಮವನ್ನು ಯಥಾವಿಧಿಯಾಗಿ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಆಲಯವನ್ನು ವಿದ್ಯುತ್ ದೀಪಗಳಿಂದ ರಮಣೀಯವಾಗಿ ಅಲಂಕರಿಸಿದ್ದಾರೆ. ಚಿತ್ತೂರು ಜಿಲ್ಲೆಯ ಸುಪ್ರಸಿದ್ಧ ನರಸಿಂಹ ಕ್ಷೇತ್ರವಾದ ತರಿಗೊಂಡದಲ್ಲಿ ಲಕ್ಷ್ಮೀ ನರಸಿಂಹದೇವರ ಆಲಯದ ವಾರ್ಷಿಕ ಬ್ರಹ್ಮೋತ್ಸವ ವೈಭವದಿಂದ ನಡೆಯುತ್ತಿದೆ. ಇದರ ಭಾಗವಾಗಿ ಕಲ್ಪವೃಕ್ಷ ವಾಹನ ಸೇವೆಯನ್ನು ನಿರ್ವಹಿಸಿದರು. ಶ್ರೀದೇವಿ ಭೂದೇವಿ ಸಹಿತ ದೇವರನ್ನು ರಮಣೀಯವಾಗಿ ಅಲಂಕರಿಸಿ ಕಲ್ಪವೃಕ್ಷ ವಾಹನದ ಮೇಲೆ ಇರಿಸಿ ಮಂಗಲ ನೀರಾಜನವನ್ನು ಸಮರ್ಪಿಸಿದ್ದಾರೆ. ಶ್ರೀ ವೇಣುಗೋಪಾಲನ ಅಲಂಕಾರದಲ್ಲಿ ಭಗವಂತನು ರಮಣೀಯ ದರ್ಶನವನ್ನು ನೀಡಿದ್ದಾನೆ. ಅದೇ ರೀತಿಯಲ್ಲಿ ಭಕ್ತಜನರು ಧೂಪದೀಪ ನೈವೇದ್ಯಗಳನ್ನು ದೇವರಿಗೆ ಸಮರ್ಪಿಸಿ ಕೃತಕೃತ್ಯರಾಗಿದ್ದಾರೆ. ಆಂಧ್ರಪ್ರದೇಶದ ನೂತನ ರಾಜಧಾನಿ ಪ್ರಾಂತವಾದ ಗುಂಟೂರು ಜಿಲ್ಲೆಯ ತುಳ್ಳೂರು ಮಂಡಲದ ಉದ್ದಂಡರಾಯನಿಪಾಳ್ಯಂನಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯಲಿಕ್ಕಿದೆ. ಸನಾತನ ಹಿಂದೂ ಧರ್ಮದ ಪ್ರಚಾರಕ್ಕಾಗಿ ಹಾಗೂ ಪ್ರಜೆಗಳಲ್ಲಿ ಆಧ್ಯಾತ್ಮಿಕ ಚಿಂತನೆಯನ್ನು, ಭಕ್ತಿಭಾವವನ್ನು ಹೆಚ್ಚಿಸಲು ತಿರುಮಲ ತಿರುಪತಿ ದೇವಸ್ಥಾನವು ಕಲ್ಯಾಣೋತ್ಸವ ಪ್ರಾಜೆಕ್ಟ್ನ ಮೂಲಕ ದೇಶದ ಹಲವೆಡೆಗಳಲ್ಲಿ ಶ್ರೀನಿವಾಸ ಕಲ್ಯಾಣವನ್ನು ಅತ್ಯಂತ ಅದ್ಧೂರಿಯಿಂದ ನಡೆಸುತ್ತಿದೆ. ಇದರ ಭಾಗವಾಗಿ ಈ ತಿಂಗಳ 19ನೆಯ ದಿನಾಂಕದಂದು ಈ ಗ್ರಾಮದಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ವೈಭವದಿಂದ ನಡೆಯುತ್ತಿದೆ. ಇದಕ್ಕೆ ಬೇಕಾದ ಎಲ್ಲ ಏರ್ಪಾಟುಗಳನ್ನು ಟಿಟಿಡಿ ಮಾಡಿದೆ. ವಿಶಾಖ ಮಹಾನಗರದ ಬುರುಜುಪೇಟೆಯಲ್ಲಿರುವ ಶ್ರೀ ಕನಕ ಮಹಾಲಕ್ಷ್ಮಿ ಅಮ್ಮನವರಿಗೆ ವಿಶೇಷ ಪೂಜೆಯನ್ನು ನಿರ್ವಹಿಸಿದ್ದಾರೆ. ಫಾಲ್ಗುಣ ಮಾಸದ ಸಂದರ್ಭದಲ್ಲಿ ಅಮ್ಮನವರಿಗೆ ಪಂಚಾಮೃತ ಹಾಗೂ ಪರಿಮಳಭರಿತ ದ್ರವ್ಯಗಳಿಂದ ಅಭಿಷೇಕವನ್ನು ನಡೆಸಿದರು. ನಂತರ ಬಗೆಬಗೆಯ ಪುಷ್ಪಗಳಿಂದ ಅಮ್ಮನವರನ್ನು ರಮಣೀಯವಾಗಿ ಅಲಂಕರಿಸಿ ಪೂಜಿಸಿದರು. ಅಧಿಕ ಸಂಖ್ಯೆಯ ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ತಿರುಪತಿ ಪುಣ್ಯಕ್ಷೇತ್ರದಲ್ಲಿರುವ ಶ್ರೀ ಗೋವಿಂದರಾಜಸ್ವಾಮಿಯ ಆಲಯದ ಹಿಂದಿರುವ ಪಾತ ಹುಜೂರ್ ಆಫೀಸ್ನ ಸಮೀಪದಲ್ಲಿ ನೂತನವಾಗಿ ನಿರ್ಮಿಸಲ್ಪಟ್ಟಿರುವ ಶ್ರೀ ಅಭಯಾಂಜನೇಯ ಸ್ವಾಮಿಯ ದೇವಾಲಯದ ಸಂಪ್ರೋಕ್ಷಣ ಕಾರ್ಯಕ್ರಮ ಶುಕ್ರವಾರ ನಡೆಯಿತು. 2 ದಿನಗಳ ಕಾಲ ನಡೆಸಿದ ಈ ಕಾರ್ಯಕ್ರಮದಲ್ಲಿ ಶುಕ್ರವಾರ ಬೆಳಿಗ್ಗೆ ಆಗಮ ವಿದ್ವಾಂಸರುಗಳು ಹಾಗೂ ಅರ್ಚಕರು, ಋತ್ವಿಜರು ಯಾಗಶಾಲೆಯಲ್ಲಿ ವಿಶೇಷ ಪೂಜೆಗಳನ್ನು ಕೈಗೊಂಡಿದ್ದರು. ಪವಿತ್ರ ಕಲಶದಿಂದ ಆಲಯ ಪ್ರದಕ್ಷಿಣೆಯನ್ನು ನಡೆಸಿ ಗೋಪುರದ ಶಿಖರಕ್ಕೆ ಅಭಿಷೇಕವನ್ನು ನಿರ್ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ನಾಗರಿಕರು ಪಾಲ್ಗೊಂಡಿದ್ದರು. ಕರ್ನೂಲು ಜಿಲ್ಲೆಯಲ್ಲಿ ಸುಪ್ರಸಿದ್ಧವಾದ ನಂದ್ಯಾಲದ ಶ್ರೀ ಜಗಜ್ಜಗನಿ ಅಮ್ಮನವರ ಆಲಯದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ನಿರ್ವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯ ಭಕ್ತಜನರು ಇಲ್ಲಿನ ಕುಂಕುಮಾರ್ಚನೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಅಮ್ಮನವರಿಗೆ ವಿವಿಧ ದ್ರವ್ಯಗಳಿಂದ ಅಭಿಷೇಕ ಕಾರ್ಯಕ್ರಮವನ್ನು ನಿರ್ವಹಿಸಿ ರಮಣೀಯವಾಗಿ ಅಲಂಕರಿಸಿ ಧೂಪದೀಪ ನೈವೇದ್ಯಗಳನ್ನು ಸಮರ್ಪಿಸಿದರು. ನಂತರ ಭಕ್ತಜನರು ದೇವಿಯ ಮುಂಗಡೆಯಲ್ಲಿ ಕುಳಿತು ಅರ್ಚಕರ ಸೂಚನೆಗೆ ಅನುಸಾರವಾಗಿ ಕುಂಕುಮಾರ್ಚನೆಯನ್ನು ನಿರ್ವಹಿಸಿದರು. ಕಡಪ ಜಿಲ್ಲೆಯ ಕಮಲಾಪುರದಲ್ಲಿ ನೂತನವಾಗಿ ನಿರ್ಮಿಸಲ್ಪಟ್ಟಿರುವ ಶ್ರೀ ರಾಧಾಕೃಷ್ಣರ ಮಂದಿರದಲ್ಲಿ ವಿಗ್ರಹ ಪ್ರತಿಷ್ಠಾಪನೆ, ಮಹಾಕುಂಭಾಭಿಷೇಕ ಕಾರ್ಯಕ್ರಮಗಳನ್ನು ನಿರ್ವಹಿಸಿದ್ದಾರೆ. ಇದರ ಭಾಗವಾಗಿ ಆಲಯ ಪ್ರಾಂಗಣದಲ್ಲಿ ನೂತನ ಧ್ವಜಸ್ತಂಭ ಪ್ರತಿಷ್ಠಾಪನೆಯನ್ನು ನಡೆಸಿದರು.
ಪುಷ್ಪಗಿರಿ ಪೀಠಾಧಿಪತಿಗಳಾದ ಶ್ರೀ ವಿದ್ಯಾಶಂಕರ ಭಾರತಿ ಮಹಾಸ್ವಾಮಿಗಳ ನಿರ್ವಹಣೆಯಲ್ಲಿ ಈ ಕಾರ್ಯಕ್ರಮವು ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯ ಭಕ್ತ ಜನರು ಪಾಲ್ಗೊಂಡು ಸ್ವಾಮೀಜಿಯ ಅನುಗ್ರಹ ಭಾಷಣವನ್ನು ಪಡೆದರು. ಚಿತ್ತೂರಿನ ಶ್ರೀ ಕಾಮಾಕ್ಷಿ ಸಹಿತ ಅಗಸ್ತ್ಯೇಶ್ವರ ದೇವಾಲಯದಲ್ಲಿ ವಾರ್ಷಿಕೋತ್ಸವ ಅತ್ಯಂತ ರಮಣೀಯವಾಗಿ ನಡೆದು ಬರುತ್ತಿದೆ. ಈ ಸಂದರ್ಭದಲ್ಲಿ ದೇವರಿಗೆ ಹಾಗೂ ಅಮ್ಮನವರಿಗೆ ಸಿಂಹವಾಹನ ಸೇವೆಯನ್ನು ಆಕರ್ಷಕವಾಗಿ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ದೇವರನ್ನು ರಮಣೀಯವಾಗಿ ಅಲಂಕರಿಸಿ ಸಿಂಹವಾಹನದ ಮೇಲೆ ಇರಿಸಿ ಪುರಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಲಾಯಿತು. ಕರ್ನಾಟಕ ರಾಜ್ಯದ ಬೆಂಗಳೂರಿನ ವಿಜಯನಗರದಲ್ಲಿರುವ ಶ್ರೀ ಕೋದಂಡರಾಮ ದೇವಾಲಯದಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಿರ್ವಹಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಲಯವಾದ ಶ್ರೀ ಕೈಲಾಸೇಶ್ವರ ಸನ್ನಿಧಿಯಲ್ಲಿ ಕುಂಭಾಭಿಷೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಸೀತಾರಾಮ ಲಕ್ಷ್ಮಣರಿಗೆ ಮಹಾಗಣಪತಿಗೆ ವಿಶೇಷ ಪೂಜೆಯನ್ನು ನಿರ್ವಹಿಸಿದರು. ನಂತರ ಕೈಲಾಸೇಶ್ವರನಿಗೆ ಹಾಲು ಮೊಸರು ಮತ್ತಿತರ ಮಂಗಳ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡಿ ರಮಣೀಯವಾಗಿ ಅಲಂಕರಿಸಿ ಧೂಪದೀಪ ನೈವೇದ್ಯಗಳನ್ನು ಸಮರ್ಪಿಸಿದರು. ಅಂತೆಯೇ ಯಾಗಶಾಲೆಯಲ್ಲಿ ಪೂಜೆಗಳನ್ನು ನಿರ್ವಹಿಸಿದ ನಂತರ ಪವಿತ್ರ ಕಲಶದಿಂದ ಕೈಲಾಸೇಶ್ವರ ದೇವಾಲಯದ ಗೋಪುರ ಶಿಖರಕ್ಕೆ ಅಭಿಷೇಕವನ್ನು ಮಾಡಲಾಯಿತು. ಪ್ರಕಾಶಂ ಜಿಲ್ಲೆಯ ಒಂಗೋಲಿನ ಶ್ರೀ ವಿಜಯದುರ್ಗಮ್ಮ ಆಲಯದಲ್ಲಿ 20ನೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆದು ಬರುತ್ತಿದೆ. ಇದರ ಭಾಗವಾಗಿ ರಥೋತ್ಸವವನ್ನು ಅತ್ಯಂತ ವೈಭವದಿಂದ ನಿರ್ವಹಿಸಿದರು. ಗರ್ಭಾಲಯದಲ್ಲಿನ ಮೂರ್ತಿಗೆ ರಮಣೀಯವಾಗಿ ಅಲಂಕರಿಸಿ ಪೂಜಾದಿ ವಿಧಿಗಳನ್ನು ನಿರ್ವಹಿಸಿದ ನಂತರ ಸುವರ್ಣಾಭರಣಗಳಿಂದ ಅಲಂಕಾರವನ್ನು ಮಾಡಿ ಪೂಜಿಸಿದರು. ಉತ್ಸವ ಮೂರ್ತಿಯನ್ನು ರಮಣೀಯವಾಗಿ ಅಲಂಕರಿಸಿ ರಥದ ಮೇಲಿರಿಸಿ ರಥೋತ್ಸವವನ್ನು ಆಕರ್ಷಕವಾಗಿ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಹಮ್ಮಿಕೊಂಡ ಜಾನಪದ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತ್ಯಂತ ಆಕರ್ಷಣೆಯನ್ನು ನೀಡಿದವು. ವರಂಗಲ್ ಗೋಪಾಲ್ಪುರದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ಆಲಯದಲ್ಲಿ ಚಂಡಿ ಹೋಮವನ್ನು ಯಥಾವಿಧಿಯಾಗಿ ನಿರ್ವಹಿಸಿದ್ದಾರೆ. ಲೋಕ ಕಲ್ಯಾಣಕ್ಕಾಗಿ ಹಮ್ಮಿಕೊಂಡ ಈ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯ ಭಕ್ತಜನರು ಪಾಲ್ಗೊಂಡಿದ್ದರು. ಗರ್ಭಾಲಯದಲ್ಲಿನ ಮಹಾಲಕ್ಷ್ಮಿ ಅಮ್ಮನವರ ವಿಗ್ರಹವನ್ನು ವಿಶೇಷವಾಗಿ ಪೂಜಿಸಿದರು. ನಂತರ ಆಲಯ ಪ್ರಾಂಗಣದಲ್ಲಿ ಚಂಡಿ ಹೋಮವನ್ನು ವಿಧಿವತ್ತಾಗಿ ನಿರ್ವಹಿಸಿದರು. ನಿಜಾಮಾಬಾದ್ ಜಿಲ್ಲೆಯ ವೇಲ್ಪೂರ್ನ ಶ್ರೀ ವೀರಬ್ರಹ್ಮೇಂದ್ರ ದೇವಾಲಯದಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆದು ಬರುತ್ತಿದೆ. ಈ ಸಂದರ್ಭದಲ್ಲಿ ಶ್ರೀ ವೀರಬ್ರಹ್ಮೇಂದ್ರರ ಕಲ್ಯಾಣೋತ್ಸವವನ್ನು ನಿರ್ವಹಿಸಿದರು. ಭಕ್ತಜನರು ತೀರ್ಥ ಪ್ರಸಾದಾದಿಗಳನ್ನು ಈ ಸಂದರ್ಭದಲ್ಲಿ ಸ್ವೀಕರಿಸಿದರು. ತಿರುಮಲದ ನಾದನಿರಾಜನ ವೇದಿಕೆಯಲ್ಲಿ ನಡೆದ ನಾಮಸಂಕೀರ್ತನೆಯ ಕಾರ್ಯಕ್ರಮ ಅತ್ಯಂತ ಆಕರ್ಷಕವಾಗಿ ಮೂಡಿಬಂತು. ಚೆನ್ನೈ ಮೇಲಾರ್ಕೋಡ್ಗೆ ಸಂಬಂಧಪಟ್ಟ ರವಿ ಭಾಗವತಾರವರು ತಮ್ಮ ಬೃಂದದೊಂದಿಗೆ ನಡೆಸಿದ ನಾಮಸಂಕೀರ್ತನೆ ಭಕ್ತಜನರೆಲ್ಲರನ್ನು ಆಕರ್ಷಿಸಿತು. ಈ ಸಂದರ್ಭದಲ್ಲಿ ಅಧಿಕ ಸಂಖ್ಯೆಯ ಭಕ್ತಜನರು ಪಾಲ್ಗೊಂಡಿದ್ದರು. ಆಧ್ಯಾತ್ಮಿಕ ವಿಶೇಷಗಳು ಇಲ್ಲಿಗೆ ಮುಕ್ತಾಯಗೊಂಡವು. ಮುಂದಿನ ಭೇಟಿ ಇಂದು ಮಧ್ಯಾಹ್ನ ಪ್ರಸಾರವಾಗಲಿಕ್ಕಿರುವ ತೆಲುಗು ಭಾಷೆಯ ಆಧ್ಯಾತ್ಮಿಕ ವಿಶೇಷದಲ್ಲಿ. ಓಂ ನಮೋ ವೆಂಕಟೇಶಾಯ.